ರಾಧೇಯ, ರಾಧೇಯ, ಕರೆದೆಯ ರಾಧಪತಿ. ನಿನ್ನೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಬೇಕಾಗಿದೆ. ನನ್ನ ಸಂಗಡ ಬರುವೆಯಾ ಕನ್ನ? ಪರಮಾತ್ಮ, ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣ? ಕುಲಹೀನನಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿ ಕಾಣುವಬೇಕನ್ನ. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ. ಕನ್ನ, ನೀನು ಸೂತನಲ್ಲ, ಶ್ರೇಷ್ಠವಾದ ಕ್ಷತ್ರಿಯ ಚಂದ್ರವಂಶವೇ ನಿನ್ನದು. ಕುಂತಿಯು ನಿನ್ನ ತಾಯಿಯು, ಪಾಂಡವರು ನಿನಗೆ ಸಹೋದರರಾಗಬೇಕು. ಸೂರ್ಯನೇ ನಿನ್ನ ಜನಕನು. ಹಬ್ಬ, ನನ್ನ ಬಾಲ್ಯದಿಂದಲೂ ಕೇಳದಂತಹ ಒಂದು ವಿಚಿತ್ರ ವಾರ್ತೆಯೊಂದನ್ನು ಕೇಳಿದಂತಾಯಿತು. ಕುಂತಿಯು ನನ್ನ ತಾಯಿ, ಸೂರ್ಯನು ನನ್ನ ಜನಕ, ಪಾಂಡವರು ನನ್ನ ಸಹೋದರರು. ಕೃಷ್ಣ, ಇದೆಲ್ಲವೂ ನಿನ್ನ ಮಾಯೆಯೇ ಏನೋ? ನನ್ನನ್ನು ಸಂದೇಹವೆಂಬ ಕೂಪಕ್ಕೆ ತಳ್ಳಿ ಚಿಂತೆಗೊಳಿಸಬೇಡ. ಸರಿ ಸರಿ, ನಾನು ಮರೆತಿದ್ದೆನು. ಇದಾದರೂ ಯುದ್ಧದ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ. ಅವರ ತಲೆಗಳನ್ನು ಕಾಯುವುದಕ್ಕಾಗಿ ತಾನೇ ಈ ನಿನ್ನ ನರನಾಟಕದ ಅಭಿನಯ. ಪರಮಾತ್ಮ, ಮಾತನು ಪ್ರೇಮದಿ ಲಾಲಿಸು ವೀರ, ಮಾತನು ಪ್ರೇಮದಿ ಲಾಲಿಸು ವೀರ, ವೀರ ಮಾತನು ಪ್ರೇಮದಿ ಲಾಲಿಸು ವೀರ. ಪರಮಾತ್ಮ, ದೇವ, ದಾನ ಶೂರನೆಂ ನಾಂತಿಕ ವಿರುದ್ಧ, ದಾನ ಶೂರನಿ ನಾಂತಿಕ ವಿರುದ್ಧ, ನಿಜವರ ಗುಣಶೀಲ ಪರಮಹಿತ ಪ್ರೇಮಿ, ನಿಜವರ ಗುಣಶೀಲ ಪರಮಹಿತ ಪ್ರೇಮಿ, ಸುಕೃತಗಾಮಿ ಬಾಲಿಷ್ಕಾಮಿ. ಸುಕೃತಗಾಮಿ ಬಾಲಿಷ್ಕಾಮಿ, ಮಾತನು ಪ್ರೇಮ ಲಾಲಿಸು ವೀರ, ವೀರ. ದರೆಯನು ಕೋರೆಯೈ ಧರ್ಮಧಣಿರುತ್ತ, ದರೆಯನು ಕೋರೆಯೈ ಧರ್ಮಧಣಿರುತ್ತ, ಅನುಜರ ಸೇರಿ ಸುಖದಿ ಬಾಳೆಯೇ, ಅನುಜರ ಸೇರಿ ಸುಖದಿ ಬಾಳೈ, ಮಾತನು ಪ್ರೇಮ ವೀರ, ವೀರ ಮಾತನು ಪ್ರೇಮ ಲಾಲಿಸು ವೀರ, ವೀರ ವೀರ. ಕನ್ನ, ನನ್ನ ಮಾತು ಸತ್ಯವೆಂದು ನಂಬು ಕನ್ನ. ನಿನ್ನ ಹೆತ್ತ ತಾಯಿಯಾದ ಕುಂತಿದೇವಿಯು ತನ್ನ ಕನ್ಯಕಾವಸ್ಥೆಯಲ್ಲಿರುವಾಗ
ದೂರ್ವಾಸರಿಂದ ಪಡೆದ ಮಂತ್ರಗಳಲ್ಲಿ ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ. ಕನ್ಯಕಾವಸ್ಥೆಯಲ್ಲಿ ಜನಿಸಿದ ಕಾರಣ ನಿನ್ನನ್ನು ಲೋಕಾಪವಾದಕ್ಕೆ ಹೆದರಿ ಗಂಗೆಗೊಪ್ಪಿಸಿ ಗಂಗಾ ನದಿಯಲ್ಲಿ ತೇರಿಸಿಬಿಟ್ಟಳು. ನಂತರ ಸೂತರು ಸಾಕಿ ಸಲುಹಿದರು. ಈಗಲೂ ಕಾಲವು ಮಿಂಚಿಲ್ಲ. ನನ್ನ ಮಾತನ್ನು ಕೇಳು, ನನ್ನ ಸಂಗಡ ಬಾ. ಆ ಪಾಂಡವರನ್ನು ಕೌರವರನ್ನು ತಂದು ನಿನ್ನ ಪಾದಗಳ ಮೇಲೆ ಕೆಡಹಿ ಸಾಮಂತರಾಜರಿಂದಲೂ ಒಲೈಸಿಕೊಳ್ಳುತ್ತಾ ರತ್ನ ಸಿಂಹಾಸನವನ್ನೇರಿ ರಾಜ್ಯಭಾರವನ್ನು ಮಾಡುವೆಯಂತೆ ಬಾಕನ್ನ. ಪರಮಾತ್ಮ, ನೀನು ನನ್ನನ್ನು ಈಗ ತಾನೇ ನೋಡಿದೆಯಾ ದೇವ? ಹಿಂದೆ ಎಂದು ಕಾಣಲಿಲ್ಲವೇ? ಕುಂತಿಯು ನನ್ನ ತಾಯಿ, ಪಾಂಡವರು ನನ್ನ ಸಹೋದರರು ಎಂಬ ವಿಚಾರವನ್ನು ಎಂದೋ ಯಾವಾಗಲೋ ತಿಳಿಸಬಹುದಾಗಿತ್ತಲ್ಲ. ಈ ರಹಸ್ಯವನ್ನು ನಿನ್ನಲ್ಲಿಟ್ಟುಕೊಂಡು ಯಾವ ದ್ವೇಷಕ್ಕಾಗಿ ಹೀಗೆ ಮಾಡಿದೆ ದೇವ? ಇದು ನಿನ್ನ ಧರ್ಮವೇ? ಅಖಿಲ ಗುಣಗಣ ವಾರಿಜಸೋಮಂ ಸಮಸ್ತ ಜಗದಾನಂದಂ ಸಮಸ್ತ ಜಗದಾನಂದಂ ಸಮಸ್ತ ಜಗದಾನಂದಂ ನಾನು ನಿನಗೆ ಸಮನೇ ಕುಲಹೀನನು ನಾ ಪರಮಾತ್ಮ
ಸೂತರು ನನ್ನನ್ನು ಗಂಗೆಯಲ್ಲಿ ಸಿಕ್ಕಿದವನೆಂದು ಹೇಳುತ್ತಿದ್ದರಷ್ಟೇ. ಆದರೆ ಪಾಂಡವರೀಗಲೂ ನನ್ನನ್ನು ನೋಡಿದಾಗಲೆಲ್ಲ ಸೂತ ಈನ ಕುಲದವನೆಂದು ಅವಹೇಳನೆ ಮಾಡುತ್ತಲೇ ಇರುವರು. ನಾನಿಂತವನೆಂಬ ವಿಚಾರವು ಅವರಿಗೆ ತಿಳಿಯದೆ ದೇವ. ನೀನಿಂತಹವರೆಂಬ ವಿಚಾರವು ನಿನ್ನ ಹೆತ್ತಾಯಾದ ಕುಂತಿಯೂ ಸಹ ಮರೆತಿದ್ದಳು. ಆಕೆಯು ನಿನ್ನನ್ನು ನೋಡಿದಾಗಲೆಲ್ಲ ಪರಮಾತ್ಮ, ಈ ಕರ್ಣನಾರು, ಈತನನ್ನು ಕಂಡರೆ ನನಗೊಂದು ರೀತಿಯ ಮರುಕ ಉಂಟಾಗುತ್ತಿದೆ ಎಂದು ಪದೇ ಪದೇ ಕೇಳುತ್ತಿದ್ದಳು. ಆಕೆಗೆ ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವಳು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ನೀನು ಅಲ್ಲಿಗೆ ಹೋಗು. ಆಗಬಹುದು ಪರಮಾತ್ಮ. ನಾನು ದಿಂದು ಬಹಳ ವೇಳೆಯಾಯಿತು. ನಾನು ಬರುತ್ತೇನೆ. ದಯಮಾಡು ದೇವ. ಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಹಾಡತಕ್ಕವನಲ್ಲ. ಜನ್ಮ ಕಾರಣವನರಿಯೇ ಸಂಕಲ್ಪವೇನೋ ಬಿಡದೆ ಕಾಡಿತು ಕರ್ಮ ನಿರುತ ಚಿಂತೆ ಋಣ ಪರಿಹಾರ ಬಹುದೂರ ಮಾಧವನ ಸಂಕಲ್ಪವೇನೋ ಆ ಕುಂತಿಯು ನನ್ನ ತಾಯಿ, ಪಾಂಡವರು ನನ್ನ ಸಹೋದರರು ಎಂಬ ವಿಚಾರವನ್ನು ನಂಬಲಿ. ನಂಬುವ ಬಗೆಯಾದರೂ ಹೇಗೆ? ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೆಂದು ತಿಳಿದು ತಿಳಿದು ಕೊಲ್ಲುವುದೇ ಪರಮಾತ್ಮ? ಎಂತಹ ಉಭಯ ಸಂಕಟ! ಏನಿ ವಿಧಿ ಲೀಲೆ! ವಿಧಿಯ ಸಂಕೋಲೆಗೆ ಸಿಲುಕಿದ ನಾನು ಪರಮಾತ್ಮ ನಿಂತಿಳಿದೆ. ಈ ಪಾಪಿ ಕರ್ಣನ ನಿಜ ವೃತ್ತಾಂತವ ದೈವವೇ, ವಿಧಿಯ ಸಂಕೋಲೆ ಎನ್ನೇಕೆ ಕಾಡಿದೀಗೆ? ಓ ವಿಧಿಯೇ ಎನ್ನೇಕೆ ಕಾಡಿದೀಗೆ? ಪರಮಾತ್ಮ, ವಿಧಿಯ ಸಂಕೋಲೆ ಎನ್ನ
ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವಿದೆ. ಇಲ್ಲಿ ನನ್ನ ಜನ್ಮ ರಾಷ್ಟ್ರದ ಆಗಮ್ಯ ಪ್ರದೇಶವಿದು. ಇಲ್ಲಿ ನನ್ನ ಜನ್ಮ ರಹಸ್ಯವನ್ನು ತಿಳಿಯುವನೆಂದು ಹೇಳಿದ್ದನು. ಆ ರಹಸ್ಯವೇನಿರಬಹುದು? ದೇವಾ ದೇವಾ ಭಗವನ್ ಭಾಸ್ಕರ, 3 ಲೋಕಗಳನ್ನು ಬೆಳಗುವ ನೀನು ನನ್ನ ಜನ್ಮ ರಹಸ್ಯದ ಅಂಧಕಾರವನ್ನು ಬಿಡಿಸಿ ಉದ್ಧರಿಸು ದೇವಾ, ಉದ್ಧರಿಸು. ಸಪ್ತಾಶ್ಮರತಮಾರುಢಂ ಪ್ರಚಂಡಂ ಕಶ್ಯಪಾಧ್ವಜಂ ಶ್ವೇತಪದ್ಮಧರಂ ದೇವಂ तं सूर्यं प्रणमाम्यहं तं सूर्यं प्रणमाम्यहं. ಭಾಸ್ಕರ, ಅರಿಯಲಾರದ ಘೋರ ಸಂದೇಹದ ಮಿಯುಳ್ ಮುಳುಗಿದೆ. ಭಾಸ್ಕರ, ಅರಿಯಲಾರದ ಘೋರ ಸಂದೇಹದ ಮಿಯುಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ ನೀಗಿಸು ಭಾಸ್ಕರ. ಅರಿಯಲಾರದ ಘೋರ ಸಂದೇಹ ಭಾಸ್ಕರ. ಬಂಧು ಬಾಂಧವರೆಂಬ ಪಾಶದಿ ಪಾಶದಿ ಒಂದು ಬಳಲಿದೆ ಇಂದು ನಾನು. ಪರಮಾತ್ಮ, ಬಂಧು ಬಾಂಧವರೆಂಬ ಪಾಶದಿ ಒಂದು ಬಳಲಿದೆ ಇಂದು ನಾನು. ನೀಗೆ ಶೋಷೋಧನೆಯ ಗೈಯದೆ, ನೀಗೆ ಶೋಷೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ. ಅರಿಯಲಾರದ ಘೋರ ಸಂದೇಹದ ಮಿಯುಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ ನೀಗಿಸು ಭಾಸ್ಕರ. ಅರಿಯಲಾರದ ಘೋರ ಸಂದೇಹ ಭಾಸ್ಕರ, ಭಾಸ್ಕರ. ಕರ್ಣ, ಮಗು, ಕುಮಾರ, ನೀನು ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದೆಯಮ್ಮ? ಮಗನೇ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿದ ಶ್ರೀಳು ನಾನೇ ಮಗು. ನೀನು ಏನು ಹೇಳುತ್ತಿರುವೆಯೋ ನನಗೊಂದು ತಿಳಿಯದು. ನಿನ್ನ ಧ್ವನಿಯು ನನ್ನ ಹೃದಯಾಂತರಾಳದಲ್ಲಿ ಮರೆತಿದ್ದ ನನ್ನ ಚಿಕ್ಕಂದಿನ ನೆನಪನ್ನು ಚೇತರಿಸುತ್ತಿದೆ. ಮಗನೇ, ನೀನು ಯಾರು? ನಮ್ಮೀರುವರ ಸಂಬಂಧವೇನು? ನನ್ನ ಜನ್ಮ ರಹಸ್ಯವನ್ನು ತಿಳಿಸಲಾರೆಯ ತಾಯಿ. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗು. ಕುಂತಿ ನನ್ನ ವೈರಿ ಅರ್ಜುನನ ತಾಯಿ. ಚಚ, ಏಕೆ ಮಗು, ನಿನ್ನ ಶತ್ರು ಅರ್ಜುನನ ತಾಯಿ ಎಂದು ನನ್ನನ್ನು ನೀನು ದ್ವೇಷಿಸುವೆಯಾ? ಹಾಗೆನ್ನ ಬೇಡ ಮಗನೇ. ಗರಡಿ ಆಟದ ಮನೆಯಲ್ಲಿ ನಿನ್ನನ್ನು ನೋಡಿ ನನ್ನ ಮಾತೃ ಹೃದಯವು ಅದೆಷ್ಟು ನಂದಿತು ಗೊತ್ತೇ? ಸತ್ಯವಾಗಿಯೂ ನಾನು ನಿನ್ನ ತಾಯಿ ಮಗನೇ. ನೀನು ನನ್ನ ಜ್ಯೇಷ್ಠ ಪುತ್ರನು, ನಂಬು. ಶ್ರೀಕೃಷ್ಣ ಪರಮಾತ್ಮನು ಕುಂತಿಯೇ ನಿನ್ನ ತಾಯಿ ಎಂದು ಹೇಳಿದ ಮಾತು
ಈಕೆಯ ಮಾತಿನಿಂದ ಸ್ಥಿರಪಟ್ಟಿತು. ಈಕೆಯೇ ನನ್ನ ಜನ್ಮದಾತೆ. ಅಮ್ಮ ಅಮ್ಮ ನೀನೇನಾ ನನ್ನ ಹಡೆದ ಮಾತೆಯೋ ಅಮ್ಮ. ಮಗನೇ, ಮಗು, ಅಮ್ಮ ನದಿಯೊಳಗೆ ನೋಗಿದೆ ಮಾತೆಯೇ ಮಮತೆ ಇರದೆ. ನದಿಯೊಳಗೆ ನೋಗಿದೆ ಮಾತೆಯೇ ಮಮತೆ ಇರದೆ. ನದಿಯೊಳಗೆ ನೋಗಿದೆ ಅಮ್ಮ ಜನನಿ. ಜನಿಸಿದ ಜನ ಕರುಣೆ ತೊರೆದು ಅಮ್ಮ ಜನನಿ ಅಮ್ಮ ಅಮ್ಮ ಜನಿಸಿದ ಜನ ಕರುಣೆ ತೊರೆದು ಜಲದೊಳೆದು ಹತ್ಯೆಗೈಯಲು ಅಮ್ಮ. ಜನಿಸಿದ ಜನ ಕರುಣೆ ತೊರೆದು ಜಲದೊಳೆದು ಹತ್ಯೆಗೈಯಲು ಕಂದ ನೆನೆಸಿ ಅಂದು ನಿನಗೆ ಅಮ್ಮ. ಕಂದ ನೆನೆಸಿ ಅಂದು ನಿನಗೆ ನಾನು ಗೈದ ಪರಾಧವೇನು ಅಮ್ಮ. ನಾನು ಗೈದ ಪರಾಧವೇನು. ನದಿಯೊಳಗೆ ನೋಗಿದೆ ಮಾತೆಯೇ ಮಮತೆ ಇರದೆ. ನದಿಯೊಳಗೆ ನೋಗಿದೆ ಅಮ್ಮ. ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಅಲೆದೆನು ಅಮ್ಮ. ಬೇಡ ಮಗನೇ, ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಅಲೆದೆನು. ಸೋತನೆಂಬ ನಿಂದನೆಗಳು ಮುಳುಗಿ ಬಾಳ ನೊಂದೆನು ಅಮ್ಮ. ಸೋತನೆಂಬ ನಿಂದನೆಗಳು ಮುಳುಗಿ ಬಾಳ ನೊಂದೆನು. ಅಡೆದ ಜನನಿ ಜನಕರಾರು ಎಂದು ಕಂಬನಿಗರೆದೆನು ಅಮ್ಮ. ಮಗನೇ, ಎಂದು ಕಂಬನಿಗರೆದೆನು. ನದಿಯೊಳಗೆ ನೋಗಿದೆ ಮಾತೆಯೇ ಮಮತೆ ಇರದೆ. ನದಿಯೊಳಗೆ ನೋಗಿದೆ ಅಮ್ಮ ಅಮ್ಮ ಜನನಿ.
ಪಾದಗಳಿಗೆ ವಂದಿಸುವೆನು. ಕೀರ್ತಿಶೀಲನಾಗು ಮಗನೇ, ಕೀರ್ತಿಶೀಲನಾಗು. ಕೀರ್ತಿ? ಎಂತಹ ಕೀರ್ತಿಯಮ್ಮ! ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ಬಿಸಾಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಮಗನೇ, ಅಲ್ಲಿನ ಜಲಚರಗಳು ಕೂಡ ಈ ಪಾಪಿ ಕರ್ಣನ ದೇಹವನ್ನು ತಿನ್ನದೆ ಹಾಗೆ ಬಿಟ್ಟು ಬಿಟ್ಟವು. ಅಮ್ಮ, ಕಾಡಿನಲ್ಲಿ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆಯಿಂದ ಸಾಕಿಸಲು ಹೀಗಿರುವಲ್ಲಿ ನಾನೊಬ್ಬನು ನಿನಗೆ ಭಾರವಾಗಿದ್ದೇನೆ ನಮ್ಮ ಮಗನೇ. ಅಲ್ಲದೆ ಈ ಜಗತ್ತನ್ನೇ ಹೊತ್ತು ನಿಂತಿರುವ ಈ ಭೂದೇವಿಗೆ ಭಾರವಾಗಿದ್ದೇನೆ. ಅಯ್ಯೋ ಅಮ್ಮ, ಜಗತ್ತಿನಲ್ಲೆಲ್ಲ ನನ್ನನ್ನು ಸೂತ ಈನ ಕುಲದವನೆಂದು ಅವಹೇಳನೆ ಮಾಡುತ್ತಿದ್ದಾಗ, ನಾನು ನೊಂದು ಬೆಂದು ಬಳಲುತ್ತಿದ್ದಾಗ, ಕರ್ಣ ನೀನೇ ನನ್ನ ಮಗನೆಂದು ಒಂದೇ ಒಂದು ಮಾತಿನಿಂದ ಬಗೆಹರಿಸಬೇಕಾದ ನೀನು ಏಕಮ್ಮ ಸುಮ್ಮನಾದೆ. ಹೇಳು ತಾಯಿ, ಹೇಳು. ಮಗನೇ, ನೀನು ಹೀಗೆಲ್ಲವೂ ಮಾತನಾಡಬೇಡ ಮಗನೇ. ಮೊದಲೇ ನೊಂದು ಹೋಗಿರುವ ಈ ನನ್ನ ಹೃದಯಕ್ಕೆ ನಿನ್ನ ಮಾತುಗಳು ಶೂಲದಂತೆ ಏರಿಸಿವೆ. ಕಂದ, ನಿನ್ನ ತಾಯಿ ನಾನೇನ
ನನ್ನನ್ನು ಕ್ಷಮಿಸು. ಅಮ್ಮ, ಪರಮ ಪೂಜ್ಯಳಾದ ನೀನು ಹೀಗೆಲ್ಲ ಮಾತನಾಡಬಾರದು. ನಿನ್ನ ಮಗನಾದ ನನಗೆ ಶ್ರೇಯಸ್ಕರವಲ್ಲ. ಮಗು, ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವರಲ್ಲ ಆ ಭೀಮಾರ್ಜುನರು, ಅವರು ಪುಣ್ಯವಂತರು. ಅಂತಹ ಭಾಗ್ಯವು ಈ ಪಾಪಿಯಾದ ನನಗೆಲ್ಲಿರುವುದು ತಾಯಿ? ಈಗಲೂ ನೀನು ಬದುಕಿರುವೆ ಎಂದು ಮಾತ್ರ ನನಗೆ ತಿಳಿದಿರಲಿಲ್ಲ ಮಗು. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ಬಂದಿರುವೆನು. ಅವರಲ್ಲಿ ವೈರವನ್ನು ಕಳೆ ಮಗು. ಅಮ್ಮ, ಹೀಗೆ ನಡೆಯಬೇಕೆಂದು ಆ ವಿಧಿಯ ಸಂಕಲ್ಪವಿರುವಾಗ ಅದನ್ನು ತಪ್ಪಿಸಲು ಯಾರಿಂದ ಸಾಧ್ಯ ತಾಯೇ? ಯಾವ ಮಹತ್ ಕಾರ್ಯಕ್ಕಾಗಿ ನಾವಿಲ್ಲಿ ಹುಟ್ಟಿ ಬೆಳೆದು ಪರಸ್ಪರ ಸ್ನೇಹ ವೈರವನ್ನು ಆಚರಿಸುವಂತೆ ಆ ಭಗವತ್ ಸಂಕಲ್ಪಿರುವಾಗ ಅದನ್ನು ತಪ್ಪಿಸಲು ಯಾರಿಂದ ಸಾಧ್ಯ ತಾಯಿ? ಆದದ್ದು ಆಗಿ ಹೋಯಿತು ಕಂದ. ಈಗಲಾದರೂ ನನ್ನ ಮಕ್ಕಳಾದ ಪಾಂಡವರೊಡನೆ ಸೇರಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೆಡುಕನ್ನು ಹಾರೈಸಬೇಡ ಕಂದ. ಸೌಭಾತೃದಾನವನ್ನು ಮಾಡು ಮಗನೇ. ಸೌಭಾದ್ರದಾನ? ಹೌದು ಕಂದ. ಅಮ್ಮ, ಈ ಒಂದು ಮಾತನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು, ನಡೆಸಿಕೊಡುವೆನು. ಆದರೆ ನಾನು ಜೀವಿಸಿರುವ ತನಕ ನನ್ನ ಶರೀರದಲ್ಲಿ ಕ್ಷತ್ರಿಯ ತೇಜಸ್ಸು ಹಣು ಮಾತ್ರವಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ, ಮಾಡಲಾರೆ. ಹಾಗಲ್ಲ ಮಗನೇ, ನಿನ್ನ ಹೆತ್ತ ತಾಯಿಯಾದ ನಿನ್ನಲ್ಲಿ ನಾನು ಭಿಕ್ಷೆಯನ್ನು ಯಾಚಿಸಲು ಬಂದಿರುವೆನು. ನಿನ್ನ ಸಹೋದರರಲ್ಲಿ ವೈರವನ್ನು ಕಳೆ ಮಗನೇ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಹೊರೆದಾತನು ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳನ್ನು ಸಾಧಿಸಬೇಕಾಗಿದೆ. ಇಂತಹ ಸಮಯದಲ್ಲಿ ಆತನನ್ನು ತೊರೆಯುವುದು ಧರ್ಮವೇ? ಹಾಗೂ ತೊರೆದರೆ ಕೊಲೆ ಪಾತಕಿಯಾಗುವುದಿಲ್ಲವೇ ತಾಯಿ? ಈ ವಿಚಾರದಲ್ಲಿ ನೀನೇ ನನಗೆ ಹಿತಬೋಧನೆಯನ್ನು ಮಾಡುವುದೇನಮ್ಮ? ನಿಶ್ಚಯ ಕಂದ. ಪಾಂಡವರು ನಿನ್ನ ಬೆನ್ನಿನಲ್ಲಿ ಬಿದ್ದ ಸಹೋದರರಲ್ಲವೇ? ಹಿರಿಯವನಾದ ನಿನ್ನ ಧರ್ಮವು ಅವರೆಲ್ಲರನ್ನು ಕಾಪಾಡುವುದಲ್ಲವೇ? ನೀವಾರು ಜನರು ಸಂತೋಷದಿಂದ ಹಸ್ತಿನಾವತಿ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯವಾಳುವುದನ್ನು ನಾನು ನಿನ್ನ ತಾಯಿ ನೋಡಿ ಸಂತೋಷ ಪಡಬಾರದೆ ಮಗನೇ? ಮಾತನಾಡು ಕರ್ಣ, ಮಾತನಾಡು. ಚಕ್ರಾಧಿಪತ್ಯ, ಕಂದ. ಸಿಂಹಾಸನ? ಹೌದು ಅಮ್ಮ. ರವಿಕುಲ ತಿಲುಕನು ನಾನಲ್ಲ ತಾಯೇ, ರಾಜ್ಯದ ಮೇಲೆ ನನಗೇಕೆ ಬಯಕೆ, ನನಗೇಕೆ ಬಯಕೆ? ಅಮ್ಮ, ಮಗನೇ, ರವಿಕುಲ ತಿಲುಕನು ತಾನಲ್ಲ ತಾಯೇ, ರಾಜ್ಯದ ಮೇಲೆ ನನಗೇಕೆ ಬಯಕೆ? ರವಿಕುಲ ತಿಲುಕನು ತಾನಲ್ಲ ತಾಯೇ. ಅಮ್ಮ, ಜಾತಿ ಮತಗಳ ಸಂಕೋಲೆ ಬೀರಿ ಅಮ್ಮ, ಅಮ್ಮ, ಜನನಿ ಅಮ್ಮ, ಜಾತಿ ಮತಗಳ ಸಂಕೋಲೆ ಬೀರಿ ತೀರಿತು ಬಂದಿಗೆ ಋಣಾನು ಬಂದ. ಅಮ್ಮ, ಹಾಗೆಲ್ಲ ಬೇಡ ಮಗನೇ. ತೀರಿತು ಬಂದಿಗೆ ಋಣಾನು ಬಂದ. ರವಿಕುಲ ತಿಲುಕನು ನಾನಲ್ಲ ತಾಯೇ, ರಾಜ್ಯದ ಮೇಲೆ ನನಗೇಕೆ ಬಯಕೆ? ರವಿಕುಲ ತಿಲುಕನು ನಾನಲ್ಲ ತಾಯೇ. ಅಮ್ಮ, ಗಂಗೆಯ ದಡದಲ್ಲಿ ಜನ್ಮವನೇ. ಅಮ್ಮ,
ಅಲ್ಲ ತಾಯಿ. ಅಂತಹ ಭಾಗ್ಯವು ಈ ಪಾಪಿಯಾದ ನನ್ನೆಗೆಲ್ಲಿರುವುದು ತಾಯಿ. ಆ ಪಾಂಡವರನ್ನು ಕಾಪಾಡಲು ನನ್ನಿಂದ ಆಗುವುದೇನಮ್ಮ? ಹಾಗಲ್ಲ ಮಗನೇ, ಲೋಕೈಕ ವೀರನಾದ ನೀನು ಆ ಸುಯೋಧನನು ನನ್ನ ಮಕ್ಕಳಾದ ದ್ವೇಷದಿಂದ ಆ ಪಾಂಡವರ ಮೇಲೆ ಯುದ್ಧ ಮಾಡಲು ಹೊರಟಿರುವಾಗ ಇದೆಲ್ಲವನ್ನು ನೋಡಿಕೊಂಡು ನಾ ಹೇಗೆ ಸುಮ್ಮನಿರಲಿ? ಹೋಗಲಿ ಬಿಡು. ನಿನಗವರೊಡನೆ ಕೂಡಿ ಬಾಳಲು ಇಷ್ಟವಿಲ್ಲದೆ ಹೋದಲ್ಲಿ ನಾಳಿನ ಯುದ್ಧ ರಂಗದಲ್ಲಿ ಕಂದ ಪರಾನ್ಮುಖನಾಗು ಮಗನೇ. ಪರಾನ್ಮುಖನಾಗು ಅಮ್ಮ. ಸೂತ ಕುಲಕ್ಕೆ ಸೇರಿದ ಅತಿರಥನ ಬಳಿ ಹೀನವಾಗಿ ತುಚ್ಛವಾಗಿ ಬೆಳೆಯುತ್ತಿದ್ದ ಕಾಲದಲ್ಲಿ ಇರಲಿಲ್ಲವೇ ತಾಯಿ? ಅಮ್ಮ, ದ್ರೋಣರ ಸಮಾಕ್ಷಮ ವಿದ್ಯೆ ಕಲಿಲೆಂದು ಹೋದಾಗ ಈ ಆಳಿಸದನಲ್ಲ ಆ ನಿನ್ನ ಮಗ ಅರ್ಜುನ. ಆಗ ಇರಲಿಲ್ಲವೇ ತಾಯಿ ಈ ಸೋದರ ವಾತ್ಸಲ್ಯ? ಅಮ್ಮ, ಯುದ್ಧ ರಂಗದಲ್ಲಿ ಧರ್ಮರಾಯನು ನನ್ನ ತಲೆಯನ್ನೇ ಕತ್ತರಿಸಲಿ ಮಾತನಾಡಿಸಲಾರೆ. ಭೀಮಸೇನನು ತನ್ನ ಗದೆಯಿಂದ ನನ್ನ ದೇಹವನ್ನೇ ಚಚ್ಚಿಕೊಳ್ಳಲಿ ಕಣ್ಣೆತ್ತಿಯೂ ನೋಡಲಾರೆ. ನಕುಲ ಸಹದೇವರರು ನನ್ನ ಹೃದಯವನ್ನೇ ಕತ್ತರಿಸಲಿ ಮಾತನಾಡಿಸಲಾರೆ. ಅಮ್ಮ, ಆದರೆ ಕಿರೀಟಿ, ಧನುಂಜಯ, ಪಾರ್ಥ, ಬೀಭತ್ಸು, ಶ್ವೇತವಾಹನ ಶ್ವೇತವಾಹನನೆಂದು ಬಿರುದಾಂಕಿತನಾದ ಆ ನಿನ್ನ ಮಗ ಮಧ್ಯಮ ಪಾಂಡವ ಅರ್ಜುನ, ಅವನನ್ನು ಮಾತ್ರ ಉಳಿಸಲಾರೆ ತಾಯಿ. ಏನಿದು ಮಗನೇ? ನಿನ್ನ ತಾಯಾರು ಅವನ ತಾಯಾರು ಮಗನೇ? ಅವನನ್ನು ಕೊಂದರೆ ನಿನಗೆ ಬರುವ ಲಾಭವೇನು? ಅವನು ನನ್ನ ಆಜನ್ಮ ವೈರಿ. ಅವನ ರುಂಡವು ರಕ್ತದ ಮಡುವಿನಲ್ಲಿ ತೇಲಾಡುವುದನ್ನು ಕಂಡು ಆ ನನ್ನ ಸ್ವಾಮಿ ನೋಡಿ ಸಂತೋಷಪಟ್ಟರೆ ಆಗಲೇ ನನಗೆ ಶಾಂತಿ. ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷವೇಕೆ ಮಗನೇ? ಹೋಗಲಿ ಬಿಡು. ಕೊನೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ? ಅಮ್ಮ, ನಿನ್ನ ಗರ್ಭ ಸಂಜಾತನಾಗಿ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದ ಪಾಪಿ ಎಂದು ಭಾವಿಸಿದೆಯಾ ತಾಯಿ? ಸತ್ಯವಾಗಿಯೂ ನಡೆಸುವೆಯಾ ಮಗನೇ? ಸತ್ಯವಾಗಿ ನಡೆಸಿಕೊಡುವನು ತಾಯಿ. ಕೇಳು ಜನನಿ. ಜನನಿ ನಿನ್ನ ಮಗನಿಗನೋ ಉಸಿಯಾಡುವನೇನೋ. ಜನನಿ ನಿನ್ನ ಮಗನಿಗನೋ ಉಸಿಯಾಡುವನೇನೋ. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನೋ. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನೋ. ಎಂದಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಹೌದು ತಾಯಿ, ಎಂದಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ನಡೆಸುವೆನು ಧರ್ಮದಾಣೆ ಧರ್ಮಜನಾಣೆ ನಿನ್ನಿ ಪಾದ ಕಮಲದಾಣೆ ಜನನಿ. ಅದೇನು ಹೇಳು ತಾಯಿ? ಸತ್ಯವಾಗಿ ನಡೆಸಿಕೊಡುವೆನು. ಸತ್ಯವಾಗಿಯೂ ನಡೆಸುವೆಯಲ್ಲವೇ? ಸತ್ಯವಾಗಿ ನಡೆಸಿಕೊಡುವೆನು ತಾಯಿ. ಆಯುಷ್ಯವಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಎಂತ ಒಟ್ಟಿಗೆ ಅದೇ ಸಂತೋಷ. ಆದರೆ ಮಗನೇ, ಅಮ್ಮ, ನಾಳಿನ ಯುದ್ಧರಂಗದಲ್ಲಿ ಒಮ್ಮೆ ತೊಟ್ಟ ಬಾಣವನ್ನು ಮಾತ್ರ ತೊಡಬೇಡ. ಸಂದೇಹವ ಬಿಡುಗಮ್ಮ, ಈ ಕರ್ಣನ ಭಾಷೆಯ ಹೇಳಮ್ಮ. ಸಂದೇಹವ ಬಿಡುಗಮ್ಮ. ಅಮ್ಮ,
ಆಗಬಹುದು ತಾಯಿ. ಅಯ್ಯೋ ದುರ್ಯೋಧನ, ಈಗಲೀಗ ನೀನು ಕೆಟ್ಟೆ. ದೇವೇಂದ್ರನು ಕವಚವನ್ನು ಅಪಹರಿಸಿದನು. ವಿದುರನು ನಿನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಬಿಲ್ಲನ್ನೇ ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಆತ್ಮದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಹೆತ್ತ ತಾಯಿಯು ತೊಟ್ಟ ಬಾಣವನ್ನು ತೊಡಬೇಡ ಕುಮಾರ ಎಂದು ವಾಗ್ದಾನವನ್ನು ಪಡೆದಳು. ಮಿತ್ರ ಗೌರವೇಂದ್ರ, ನಿನ್ನನ್ನು ನಾನು ಹೇಗೆ ಉಳಿಸಲಿ? ಕುರುವಂಶವನ್ನು ನಾನು ಹೇಗೆ ಬೆಳಗಲಿ? ಅಯ್ಯೋ, ಅಮ್ಮ ಅಮ್ಮ, ಹೀಗೆ ಬಾ ತಾಯಿ. ನನ್ನದೊಂದು ಕೋರಿಕೆ ಇರುವುದು, ನೀನು ನಡೆಸಿಕೊಡುವುದಾದರೆ ವಿಜ್ಞಾಪಿಸುವೆನು ತಾಯಿ. ಅದೇನು ಹೇಳು ಮಗನೇ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವು ಯಾರಲ್ಲಿಯೂ ತಿಳಿಸಬೇಡ. ಒಂದು ವೇಳೆ ಯುದ್ಧರಂಗದಲ್ಲಿ ನನ್ನಿಂದ ಅರ್ಜುನನೇ ಮೃತಪಟ್ಟರು, ಅರ್ಜುನಿಂದ ನಾನೇ ಮೃತಪಟ್ಟರು, ನಿನಗೆ 5 ಮಂದಿ ಮಕ್ಕಳು ಉಳಿಯುವರು ತಾಯಿ. ದೈವವಶಾತ್ ನಾನೇನಾದರೂ ಮಡಿದರೆ ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದಲೇ ನನ್ನ ಶಾಂತಿ ಕರ್ಮಗಳನ್ನು ನಡೆಸಬೇಕೆಂದು ಬೇಡುವೆನು ತಾಯಿ. ಎಂತಹ ಕೋರಿಕೆಯನ್ನು ಕೇಳಿದೆ ಮಗನೇ. ಇಂತಹ ಸಂಕಟ ಸರ್ವನಾಶಗಳು ಮುಂದೆ ಈ ಪ್ರಪಂಚದಲ್ಲಿ ಉಳಿಯುವುದೇ ಆದರೆ ಅಂತಹ ಸಾಮ್ರಾಜ್ಯಗಳು ನಾಶವಾಗಿ ಹೋಗಲಿ. ಅಮ್ಮ ಮಗನೇ, ಅಮ್ಮ ಅಮ್ಮ, ಮಗು, ಹೀಗೆ ಬಾ ತಾಯಿ, ಕುಳಿತುಕೋ ತಾಯಿ. ಅಮ್ಮ, ನಿನ್ನ ಗರ್ಭ ಸಂಜಾತನಾಗಿ ನಿನಗಾಗಿ ನಾನು ಏನನ್ನೂ ಮಾಡಲಿಲ್ಲ. ನನ್ನ ಕೊನೆಯ ಪುಟ್ಟ ಕಾಣಿಕೆಯನ್ನು ಸ್ವೀಕರಿಸು ತಾಯಿ. ಮಗನೇ, ನಾನು ನಿನ್ನನ್ನು ಇದೋ ತಾಯಿ, ಗಂಗೆಯಲ್ಲಿ ತೇಲಿಬಿಟ್ಟು ಸ್ವೀಕರಿಸು ತಾಯಿ. ಅಮ್ಮ, ಅಮ್ಮ, ಮಗನೇ, ಅಮ್ಮ, ನನ್ನನ್ನು ಕ್ಷಮಿಸು ಮಗನೇ. ಅಯ್ಯೋ ಪಾಪಿ ಕರ್ಣ. ಅಮ್ಮ, ಮಾತೃವಾತ್ಸಲ್ಯವನ್ನೇ ತಿರಸ್ಕರಿಸಿಬಿಟ್ಟನಲ್ಲವೇ ನಾನು. ಅಮ್ಮ, ಕೊನೆಯದಾಗಿ ನಿನ್ನ ಮಡಿಲಿನಲ್ಲಿ ಮಲಗಬೇಕೆಂಬ ಆಸೆ ತಾಯಿ. ಮಗನೇ, ಅಮ್ಮ, ಅಮ್ಮ, ಇಂತಹ ಸಂಕಟ ಸರ್ವನಾಶಗಳು ಮುಂದೆ ಈ ಪ್ರಪಂಚದಲ್ಲಿ ಇಲ್ಲದೆ ಹೋಗಲಿ. ನನಗೆ ಬಂದ ಕಷ್ಟವೂ ಮತ್ತಾರಿಗೂ ಬರದೇ ಇರಲಿ ಪ್ರಭಾ. ಮಾಡಿದ ಪಾಪ ಕಾಡದೆ ಬಿಡಲು ಆರ ಶಾಪವಿದು ದೇವ, ಆರ ಶಾಪವಿದು ದೇವ. ಮಾಡಿದ ಪಾಪ ಕಾಡದೆ ಬಿಡಲು ಆರ ಶಾಪವಿದು ದೇವ, ಆರ ಶಾಪವಿದು. ಶೋಕದ ಕಾರಿರುಳೇ. ಮಗನೇ, ನನ್ನನ್ನು ಕ್ಷಮಿಸು ಮಗನೇ. ಎಂದಿಗೆ ನಿನ್ನ ಕೊನೆಯ ಭೇಟಿ ಆಯ್ತಲ್ಲವೇ? ಹೋಗಿ ಬರುವೆನು ಕಂದ,
ಮಗು ಅಮ್ಮ ಮಗು ಅಮ್ಮ ನಿನ್ನ ಮೊಗವನು ಯುಗಗಳೆಂತು ಕಾಣಬಹುದು ಅಮ್ಮ